ರೀಸೆಂಟ್ ಇಯರ್ದು ಕೂಡ ಇಟ್ಟಿದ್ದಾರೆ, 2013 2013 ಕೂಡ ಇಟ್ಟಿದ್ದಾರೆ. ಎಲ್ಲ ಕ್ಲಾಸಿಕ್ ಕಾರ್ಗಳು. ಈ ಕಾರ್ಗಳು ಎಷ್ಟು ಮೈಲೇಜ್ ಇದೆ ಅಂತ ಹೇಳಿದ್ರೆ ಜಸ್ಟ್ ನಾವೀಗ ಇರೋದು ಮ್ಯಾಡ್ರಿಡ್ ಪ್ಲೇಸಲ್ಲಿ, ಅಯೋವಾ ಸ್ಟೇಟಲ್ಲಿ ಮ್ಯಾಡ್ರಿಡ್ ಪ್ಲೇಸಲ್ಲಿ ಕಾರ್ ಶೋ ಇಟ್ಟಿದ್ದಾರೆ. ಇದು 1947ಇಂದ ಇನ್ನೂ ಕಡಿಮೆ ಇರೋಂಥದ್ದು. ಮತ್ತು ಓಲ್ಡ್ ಡೇಸ್ ಕಾರ್ಗಳನ್ನೆಲ್ಲ ಶೋಗಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ ಕಾರ್ ಚೆನ್ನಾಗಿ ಕಾಣಿಸುತ್ತೋ ಆ ಕಾರ್ಗೆ ಪ್ರೈಸ್ ಕೂಡ ಕೊಡ್ತಾಯಿದ್ದಾರೆ ಇವರು. ನೋಡಿ ಎಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಆ ಕಾರಲ್ಲಿ ಓಲ್ಡ್ದು ಇಂಜಿನ್ನು ಮತ್ತು ಡಿಸೈನು ಡಿಫ್ರೆಂಟಾಗಿದೆ. ಸೊ ಇದು ಒಂದು ಲೇನು, ಇನ್ನೂ 4-5 ಲೇನ್ಗಳಿದೆ. ಸೊ ಇದೆಲ್ಲ ಕಂಪ್ಲೀಟ್ ಕಾರ್ನ ಬ್ಲಾಕ್ ಮಾಡಿ ಓನ್ಲಿ ಶೋಗೆ ಮಾತ್ರ ಕಾರ್ಗಳನ್ನ ಒಳಗಡೆ ಬಿಡ್ತಾ ಇರೋದು ಈ ರೋಡಲ್ಲಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಕ್ಕಳು ನೋಡ್ಕೊತಾ ಇದ್ದಾರೆ. ತುಂಬ ಸಾಫ್ಟಾಗಿ ವೈಪ್ ಮಾಡ್ತಾರೆ ಈ ಕಾರ್ನ. ಸೊ 1967 ಇವತ್ತು ಲೇಬರ್ ಡೇ ಆಗಿರೋದ್ರಿಂದ ಎಲ್ಲ ಕಾರ್ಗಳನ್ನೂ ತೊಗೊಂಡ್ಬಂದು ಲೇಬರ್ ಡೇ ದಿನ ಇದು ಮಾಡ್ತಾ ಇರೋದು. ಇದು ಸಂಡೇ ಕಾರ್ ಶೋ ಅಲ್ಲ, ಲೇಬರ್ ಡೇ ದಿನ ಮಾಡ್ತಾ ಇದ್ದಾರೆ. ಎವ್ರಿ ಇಯರ್ಲಿ ಒನ್ಸ್ ಅಂದ್ಕೊಳ್ತೀನಿ. ಎವ್ರಿ ಇಯರ್ ಒನ್ಸ್ ಲೇಬರ್ ಡೇ ದಿನ ಅವರೆಲ್ಲ ಕಾರ್ಗಳನ್ನ ತಂದಿಲ್ಲಿಡ್ತಿದ್ದಾರೆ, ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಯಾವ ಕಾರ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದಾರೋ ಆ ಕಾರ್ಗೆ ಅವರು ಹೈಯೆಸ್ಟ್ ಪ್ರೈಸ್ನ ಕೊಡ್ತಾರಂತೆ. ನೋಡಿ ಈ ಕಾರ್ ನಮ್ಗೆ ತುಂಬ ಇಷ್ಟ ಆಯಿತು, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ.
ಕೂಡ ಇಟ್ಟಿದ್ದಾರೆ 2013 2013 ಕೂಡ ಇಟ್ಟಿದ್ದಾರೆ. ತುಂಬ ಓಲ್ಡ್ ಕಾರ್ ಕೂಡ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಇದು ಕೂಡ ಚೆವಿ. ಸೊ ಡಿಕ್ಕಿ ಅಷ್ಟಿಲ್ಲ, ಸ್ವಲ್ಪ ಕಮ್ಮಿ ಇದೆ. ಈ ಕಾರನ್ನು ಸೇಲ್ಗೆ ಇಟ್ಟಿದ್ದಾರೆ ನೋಡಿ, $27,500. ಸೊ ಯಾರಾದ್ರು ತೊಗೊಳ್ಬೋದು ಅಂತ ಹೇಳಿದ್ರೆ ತೊಗೋಬೋದು. ಇದು ಚೆವಿ ಮೇಕಿಂಗ್ ಕಲರ್ದು. Nana. Little more up on it. Watch for them. All right, show me what you got. That was close. Oh. I got a bad feeling about this one. Whoa! I could tell he was zeroed in on that one. I might be in trouble for the rest of them. Oh! All right, we're ready. Little low. I'm ready. Oh. Close, bud. Whoa! All you gotta do is touch it. Oh. There it is. Whoa! ಕ್ಲಾಸಿಕ್ ಕಾರ್ಗಳು. ಈ ಕಾರ್ಗಳು ಎಷ್ಟು ಮೈಲೇಜ್ ಇದೆ ಅಂತ ಹೇಳಿದ್ರೆ ಜಸ್ಟ್ 11,000 10,000 8,000 ಅಷ್ಟೇ ಇರೋದು. ಕಂಪ್ಲೀಟ್ ಇದು 1940 ಅಂದರೆ ಆಲ್ಮೋಸ್ಟ್ 90 ಇಯರ್ಸ್ ಓಲ್ಡ್ ಕಾರ್ಗಳು ಮಾತ್ರ ಇದಿರೋದು. ಇದೆಲ್ಲ ಯಾರು ಯೂಸ್ ಮಾಡಿಲ್ಲ, ಓನರ್ಗಳೆಲ್ಲ ಇಲ್ಲೇ ಕೂತಿದ್ದಾರೆ. ಅವ್ರ ಜೊತೆ ಅವ್ರು ಅದು ಕಾರ್ಗೆ ಸ್ಟೇಜ್ ಆಗಿದೆಯೋ ಅಷ್ಟೇ, ಸ್ವಲ್ಪ ಒಂದು 10 ವರ್ಷ 20 ವರ್ಷ ಎಕ್ಸ್ಟ್ರಾ ಏಜ್ ಆಗಿದೆ ಅವರಿಗೆ. ಇಲ್ಲೇ ಕೂತಿದ್ದಾರೆ ಓನರ್ಗಳು. ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಕೆಲವು ಕಾರ್ಗಳನ್ನ ಸೇಲ್ ಕೂಡ ಇಟ್ಟಿದ್ದಾರೆ. $45K ಆ ಥರ ನಾವು ತೊಗೋಬೋದು ಬೇಕಂತ ಹೇಳಿದ್ರೆ. ಬಟ್ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಪೊಲ್ಯೂಷನ್ ಜಾಸ್ತಿ ಕ್ರಿಯೇಟ್ ಮಾಡುತ್ತಲ್ವ. ಸೊ ಅದಕ್ಕೋಸ್ಕರ ಶೋ ಪೀಸ್ ಥರ ನಾವು ತೊಗೋಬೋದು ಇದನ್ನು.
ತೋರಿಸ್ತಾ ಇರೋದು ಫೋರ್ಡ್, ಎರಡೂ ಅದೇನೆ. ಇದು 1929 ಇದು ಇಯರು, ಇದು 1931 ಆ್ಯಂಡ್ 1934. ಸೊ ಈ ಕಲರ್ ನೋಡಿ ನನಗಿದು ತುಂಬ ಇಷ್ಟ. ಯಾಕಂತ ಹೇಳಿದ್ರೆ ಇದು ನಮ್ಮ ಬೈಕ್ ಇರೋದು ಇದೇ ಕಲರು, ಇದು ಮೈ ಫೇವ್ರೆಟ್ ಕಲರ್. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ, ಆ ಪಾಲಿಶ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟೇ ಶೈನಿಂಗ್ ಕೂಡ ಇದೆ. ಎರಡು ಒಂದೇ ಥರ ಇದೆ, ಆಲ್ಮೋಸ್ಟ್ ಸಿಮಿಲರು.